ಜಂಗಿಸಿ ನಮೋ ನಮೋ ಸಾಗುವೆವೋ ನವ ಮುಂದೆ ಗೆದ್ದು ಓಡಿ ಬಾಣಿ ತಂದೆ ಸಾಗುವೆವೋ ನವ ಮುಂದೆ ಗೆದ್ದು ಓಡಿ ಬಾಣಿ ತಂದೆ ವಂದನೆ ಅಭಿನಂದನೆ ವಂದನೆ ಅಭಿನಂದನೆ ಅರ್ಪಣೆ ಮಹದಾರ್ಪಣೆ ಅರ್ಪಣೆ ಮಹದಾರ್ಪಣೆ ಅರ್ಪಣೆ ಮಹದಾರ್ಪಣೆ ಶರಣು ಮಾರುತೇಶ ನೀಡು ಜಗದೀಶ ಶರಣು ಮಾರುತೇಶ ಜಯ ನೀಡು ಜಗದೀಶ ಕನ್ನಡ ಕಲೆಯನ್ನು ಬೆಳಗಿಸು ನಾಟ್ಯ ಕಂದರನು ಓದರಿಸು ಕನ್ನಡ ಕಲೆಯನ್ನು ಬೆಳಗಿಸು ನಾಟ್ಯ ಕಂದರನು ಓದರಿಸು ವಿದ್ಯಾದೇವಿ ಸರಸ್ವತಿಗೆ ಬುದ್ಧಿಯ ಕೊಡುವ ಗಣಪತಿಗೆ ವಿದ್ಯಾದೇವಿ ಸರಸ್ವತಿಗೆ ಬುದ್ಧಿಯ ಕೊಡುವ ಗಣಪತಿಗೆ ವಂದನೆ ಅಭಿನಂದನೆ ವಂದನೆ ಅಭಿನಂದನೆ ಅರ್ಪಣೆ ಮಹದಾರ್ಪಣೆ ಅರ್ಪಣೆ ಮಹದಾರ್ಪಣೆ ಅರ್ಪಣೆ ಮಹದಾರ್ಪಣೆ ಅರ್ಪಣೆ ಮಹದಾರ್ಪಣೆ ನಮ್ಮ ನಾಡು ನಾಡಿನ ಕಣಕಣಗಳಲ್ಲಿ ಬೆಳಗಿದೆ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ನಮ್ಮ ನಾಡು ನಾಡಿನ ಕಣಕಣಗಳಲ್ಲಿ ಬೆಳಗಿದೆ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ಜಯ ಭಾರತ ಜಯ ಭಾರತ ಜಯ ಭಾರತ ಮಹಾತ್ಮ ಗಾಂಧಿ ಚಾಚಾ ನೆಹರು ವೀರ ಸುಭಾಷರು ಜನಶಿಲನಾಡು ಮಹಾತ್ಮ ಗಾಂಧಿ ಚಾಚಾ ನೆಹರು ವೀರ ಸುಭಾಷರು ಜನಶಿಲನಾಡು ವೀರ ಸುಭಾಷರು ಜನಶಿಲನಾಡು ವೀರ ಸುಭಾಷರು ಜನಶಿಲನಾಡು ನಮ್ಮ ನಾಡು ನಾಡಿನ ಕಣಕಣಗಳಲ್ಲಿ ಬೆಳಗಿದೆ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ಜಯ ಭಾರತ ಜಯ ಭಾರತ ಜಯ ಭಾರತ ಗಂಗಾ ಯಮುನಾ ತುಂಗಾ ಭದ್ರ ತಾಯಿ ಮಲಪ್ರಭೆ ಹರಿಯುವ ನಾಡು ಗಂಗಾ ಯಮುನಾ ತುಂಗಾ ಭದ್ರ ತಾಯಿ ಮಲಪ್ರಭೆ ಹರಿಯುವ ನಾಡು ತಾಯಿ ಮಲಪ್ರಭೆ ಹರಿಯುವ ನಾಡು ತಾಯಿ ಮಲಪ್ರಭೆ ಹರಿಯುವ ನಾಡು ನಾಡು ನಾಡಿನ ಕಣಕಣಗಳಲ್ಲಿ ಬೆಳಗಿದೆ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ಜಯ ಭಾರತ ಜಯ ಭಾರತ ಜಯ ಭಾರತ ವೀರರಾಣಿ ಚೆನ್ನಮ್ಮ ಯಾದರಾಣಿ ಮಲ್ಲಮ್ಮ ವೀರರಾಣಿ ಚೆನ್ನಮ್ಮ ಯಾದರಾಣಿ ಮಲ್ಲಮ್ಮ ವೀರ ಶೂರರಿಗೆ ಧೀರ ಪುರುಷರಿಗೆ ಜನ್ಮ ಕೊಟ್ಟಳ ತಾಯೇ ವೀರ ಶೂರರಿಗೆ ಧೀರ ಪುರುಷರಿಗೆ ಜನ್ಮ ಕೊಟ್ಟಳ ತಾಯೇ ಜಯ ಜಯ ಭಾರತ ಮಾತೆ ಜಯ ಜಯ ಭಾರತ ಮಾತೆ ಜಯ ಜಯ ಭಾರತ ಮಾತೆ
ಶಿಕ್ಷೆಯನ್ನು ಕೊಟ್ಟು ಶಿಷ್ಟರನ್ನು ಪರಿಪಾಲನೆ ಮಾಡುವ ಮಹಾತಾಯಿ ನೀನು. ಅಮ್ಮ ಜಗನ್ಮಾತೆ, ಚಿಕ್ಕಂದಿನಿಂದ ಇರುವಾಗ ಹೆತ್ತ ತಂದೆ ತಾಯಿಯನ್ನು ಕಳೆದುಕೊಂಡ ಅನಾಥಳಾದ ನಮಗೆ, ಇಬ್ಬರ ಅಣ್ಣ ತಂಗಿಯರಿಗೆ ಮಲತಾಯಿ ಮತ್ಸರದಿಂದ ಸಾಕಾಗಿ ಹೋಗಿದೆಯಮ್ಮ. ನನ್ನ ಮಲತಾಯಿ ದಿನ ದಿನಕ್ಕೆ ನನಗೆ ಕಾಟವನ್ನು ಕೊಡುತ್ತಿದ್ದಾಳೆ. ಆ ನನ್ನ ಮಲತಾಯಿ ಸೊಕ್ಕ ನಡಗಿಸಿ ನಮ್ಮನ್ನು ರಕ್ಷಿಸು ತಾಯಿ, ರಕ್ಷಿಸು. ತಂಗಿ ಶೋಭಾ, ಏನಮ್ಮ ಎಂದು ಮನೆಯಲ್ಲಿ ಪೂಜಾ ಸಂಭ್ರಮವೇ? ಹೌದಣ್ಣ, ಇವತ್ತು ಶ್ರೀದೇವಿ ಘಟಸ್ಥಾಪನೆ ಇದೆ, ಅದಕ್ಕೋಸ್ಕರವಾಗಿ ಪೂಜೆ ಮಾಡ್ತಾ ಇದ್ದೆ. ಅಣ್ಣ, ಮೊದಲು ದೇವಿಗೆ ನಮಸ್ಕಾರ ಮಾಡು. ತಾಯಿ ಮಹಿಷಾಸುರ ಮರ್ದಿನಿ ಚಂಡಮುಂಡರನ್ನು ಸಂಹರಿಸಿ ಈ ವಿಜಯದಶಮಿಯಲ್ಲಿ ವಿಜಯಶಾಲಿಯಾದೆ. ನಿನಗಿದು ನನ್ನ ಭಕ್ತಿಪೂರ್ವಕ ನಮನ. ಒಪ್ಪತ್ತಿನ ಕೂಳಿಗೂ ಗಂಜಿಗೆ ಗತಿಯಿಲ್ಲದ ಈ ಕಾಲದಲ್ಲಿ ನನ್ನ ತಂದೆ ಬೇರೊಬ್ಬಳಿಗಾಗಿ ಆಸೆ ಮಾಡಿ ಮದುವೆ ಮಾಡಿಕೊಂಡು ಬಂದು ನಮ್ಮನ್ನೆಲ್ಲ ಮಲತಾಯಿಯ ಮಕ್ಕಳನ್ನಾಗಿ ಗೋಳಾಡಿಸಿ ಬಿಟ್ಟ. ವಯಸ್ಸಿಗೆ ಬಂದ ತಂಗಿಯ ಮದುವೆಯ ಚಿಂತೆ ಒಂದೆಡೆಯಾದರೆ ಮಲತಮ್ಮನನ್ನು ಶಾಲೆಗೆ ಕಳಿಸುವ ಚಿಂತೆ ಇನ್ನೊಂದೆಡೆಯಾಗಿದೆ. ಈ ಕಷ್ಟ ಕಾರ್ಪಣ್ಯವನ್ನು ನೋಡಲಾರದೆ ನನ್ನ ತಮ್ಮ ಕುರಿ ಕಾಯುವ ಕೆಲಸಕ್ಕೆ ಹೋಗಿರುವ ನರಸಿಂಹನ ತೋಳಬಲದಲ್ಲಿ ಶಕ್ತಿ ಕೊಟ್ಟು ಕಾಪಾಡಮ್ಮ, ಕಾಪಾಡು. ಅಣ್ಣ, ಯಾಕನ್ನ ಯಾಕೆ ಈ ರೀತಿ ಮನಸ್ಸಿಗೆ ತಾಪ ಮಾಡಿಕೊಂಡು ಮಾತಾಡ್ತಾ ಇದ್ದೀಯ? ಹೌದು ತಂಗಿ, ವಯಸ್ಸಿಗೆ ಬಂದ ಪರದೇಶಿ ತಂಗಿಯ ತಲೆ ಮೇಲೆ ಅಕ್ಷತೆ ಕಾಳು ಹಾಕದೆ ಹಾಗೆ ತಿರುಗುತ್ತಿರುವನಲ್ಲ ಇವನೊಬ್ಬ ರಾಕ್ಷಸನೆಂದು ಈ ಕುಳಿತ ಜನ ನಿಂದೆ ಮಾಡ್ತಾ ಇದ್ದಾರೆ. ಆ ನುಡಿಯನ್ನು ಕೇಳಿ ಬೇಗನೆ ನಿನ್ನ ಮದುವೆ ಕಾರ್ಯ ಮಾಡಿ ಮುಗಿಸಬೇಕೆಂದರೆ ವರದಕ್ಷಿಣೆ ಎನ್ನುವುದೊಂದು ಭೂತವಾಗಿ ಬಂದು ನಿಂತಿದೆ ತಂಗಿ, ಭೂತವಾಗಿ ಬಂದು ನಿಂತಿದೆ. ನನ್ನ ಮದುವೆ ವಿಷಯನ್ನು ನಿನ್ನ ಮನಸ್ಸಿಗೆ ತಾಪ ಮಾಡಿಕೊಂಡು ಈ ನಿನ್ನ ಮನಸ್ಸಿಗೆ ಆಳವಾದ ಕೊಡಲಿ ಪೆಟ್ಟನ್ನು ಹಾಕೊಳ್ಬೇಡ ತಂಗಿ. ಭೂಮಿಯ ಮೇಲೆ ಪ್ರತಿಯೊಂದು ಹುಟ್ಟಿದ ಜೀವಿಗೂ ಹೆಣ್ಣಿಗೊಂದು ಗಂಡನ್ನು ಯಾವತ್ತಿದ್ರೂ ದೇವರು ಜೋಡ್ ಮಾಡಿರ್ತಾನಲ್ಲ ತಂಗಿ. ಶೋಭಾ ಶೋಭಾ ಶೋಭಾ, ಎಂತ ಕಠೋರದ ಮಾತನಾಡಿದೆ. ಹೌದನ, ಒಂದು ವೇಳೆ ನನ್ನ ಹಣೆ ಬರದಲ್ಲಿ ಮಾಂಗಲ್ಯದ ಭಾಗ್ಯವೂ ಇಲ್ಲ ಅಂತ ಬರೆದಿರ್ಬೇಕಾದ್ರೆ ನಾನು ಯಾವತ್ತಿದ್ರು ಶ್ರದ್ಧಾನಂದರ ಪಾದದ ಅಡಿಯಲ್ಲಿ ಧರ್ಮದ ಜಾಗೃತಿ ಮಾಡ್ತೀನಲ್ಲ, ಧರ್ಮದ ಜಾಗೃತಿ. ಎಂತ ಕಠೋರದ ಮಾತನಾಡಿದೆ ಅಣ್ಣ, ಇದು ಕಠೋರದ ಮಾತಲ್ಲ. ಹೆಣ್ಣಾಗಿ ಹುಟ್ಟಿದ ನಾನು ಹೆಣ್ತನದಿಂದ ಹೇಳಿಕೊಳ್ಳುತ್ತಿರುವ ಮಾತು. ಯಾಕೆಂದ್ರೆ ಹಣ ಅಂದ್ರೆ ಸಾಕು, ಹೆಣ ಸಹಿತ ಬಾಯಿ ಬಿಡತ್ತೆ. ಅದಲ್ಲದೆ ಈಗಿನ ಕಾಲದಲ್ಲಿ ಕಣ್ಣಿದ್ದು ಕುರುಡನಾಗಿ, ಕಾಲಿದ್ದು ಹೆಳವನಾಗಿ ತಿರುಗ್ತಾ ಇದ್ದಾನೆ ಜನ. ಅಂತದ್ರಲ್ಲಿ ಹೆಣ್ಣಂದ್ರೆ ಸಾಕು, ಬಾಯಿ ತೆರೆದುಕೊಂಡು ಹಾಗೆ ನಿಂತು ಬಿಡುತ್ತಾ ಈ ಸಮಾಜದ ಜನ. ಅದು ಅಲ್ಲದೆ ಎಂತ ಶ್ರೀಮಂತರೇ ನಮ್ಮ ಬೆನ್ನು ಹತ್ತಿದ್ರು ಕೂಡ ಆ ಬಲ್ಯಾಡ ಶ್ರೀಮಂತರ ಸೊಕ್ಕ ನಡಗಿಸಿ ಯಾವತ್ತಿದ್ರು ನಾನು ಹೆಂತನವನ್ನು ಉಳಿಸಿಕೊಳ್ಬೇಕಾದದ್ದು ನಮ್ಮ ಕರ್ತವ್ಯ. ಮೆಚ್ಚಿದೆ ತಂಗಿ, ಮೆಚ್ಚಿದೆ. ಈ ನಿನ್ನ ನಿಶ್ಚಳವಾದ ಮಾತು ಕೇಳಿ ಕೆಚ್ಚದೆ ಮಹಿಳೆಯರು ಇದು ಬಿಚ್ಚಿ ಧರ್ಮದ ಜಾಗಟೆಯನ್ನು ಬಾರಿಸಿದರು. ಈ ನಾದ ಕೇಳಿದ ನಾರಿ ಮಣಿಗಳೆಲ್ಲ ಸಾರಿ ಹೇಳುವರು, ಹೆಣ್ಣೆ ಈ ಜಗದ ಕಣ್ಣೆಂದು. ಅಣ್ಣ, ಮಾತಿನ ಬರದಲ್ಲಿ ನಾನು ನನಗೆ ಪ್ರಸಾದ ಕೊಡೋದನ್ನೇ ಮರೆತು ಬಿಟ್ಟಿದ್ದೆ. ಬರ ಅಣ್ಣ, ಪ್ರಸಾದ ಕೊಡ್ತೀನಿ. ತಂಗಿ, ಏನಮ್ಮ ನಿನ್ನೆರಡು ಭುಜದಲ್ಲಿ ಹತ್ತಿದ ರಕ್ತದ ಕಲೆಯಮ್ಮ. ಇದು ರಕ್ತದ ಕಲೆಯನ್ನ, ಇದು ಆರದ ಗಾಯ, ಆರದ ಗಾಯ ಅಂದರೆ ಮಲತಾಯಿ ಒತ್ತಿದ ಘೋರ ಮುದ್ರೆ ಎನ್ನದು. ಈ ನನ್ನ ಜೀವನವೆಂಬ ಪೇಪರ್ನಲ್ಲಿ ಪಾಸ್ ಆಗಿ ಯಾವಾಗ ಮುಕ್ತಿ ಹೊಂದುತ್ತೇನೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇದು ಯಾರು ಮಾಡಿದ ತಪ್ಪು? ತಂದೆ ಮಾಡಿ ಹೋದ ತಪ್ಪನ್ನು ನಾವು ಅನುಭವಿಸಬೇಕು. ಇದು ನಮ್ಮ ಪ್ರಾರಬ್ಧ ಕರ್ಮದ ಫಲವಮ್ಮ, ಕರ್ಮದ ಫಲ. ದುಷ್ಟ ಸಂಹಾರಕ್ಕೆ ಪ್ರಾಣ
ಅಣ್ಣ ತಂಗಿ ಬಾರಪ್ಪ, ಈಗ ಬಂದೇನಪ್ಪ. ಹೌದಣ್ಣ, ಈಗಲೇ ಬಂದೆ. ಅಣ್ಣ ತಂಗಿ, ಏನಿದೆ ನಿಮ್ಮಿಬ್ಬರ ಕಣ್ಣಲ್ಲಿ ನೀರು? ಯಾಕೆ ಈ ನರಸಿಂಹ ನಿಮ್ಮಿಂದ ದೂರ ಚಿಂತೆಗಾಯ್ದು? ಇಲ್ಲ, 4 ಜನರ ಮಧ್ಯದಲ್ಲಿ ಮೆರಿಬೇಕಾಗಿದೆ ಈ ನಿನ್ನ ತಮ್ಮ. ಕೂಲಿಗಾಗಿ ಕಾಲ ಕೈದ ಚಿಂತೆಯು ಎಲ್ಲ. ಯಾವ ರೌಡಿ ಮಗನೇನಾದರೂ ನಿಮ್ಮ ಮೇಲೆ ಕೈ ಮಾಡಿದನು ಈಗಲೇ ಆ ಮಗನನ್ನು ಒದ್ದು ದರ ಎಳೆದು ತಂದು ಅವನ ನೆತ್ತರವನ್ನು ಕುಡಿತೇನೆ. ಶಾಂತನಾಗಪ್ಪ, ಶಾಂತನಾಗು. ಅಣ್ಣ ತಂಗಿ ಕಣ್ಣಲ್ಲಿ ನೀರರಿಸಿದ ಈ ನರಸಿಂಹನಿಗೆ ಇನ್ನೇನಿದೆನಾ ಶಾಂತಿ? ಕನ್ನಡದ ಶಾಂತಿ ನೆಲದಲ್ಲಿ ಕ್ರಾಂತಿ ಕಾಳಿನ ಊದಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಕ್ಕೆ ಮುಂದಾದವನು ಅವನು ಇಂದ್ರನೇ ಆಗ್ಲಿ ಬೇಕರ್ ಚಂದ್ರನೇ ಆಗಿರ್ಲಿ, ಅವನ ಹೆಡಮರಿಗೆ ಹೊತ್ತು ತಂದು ನಿಮ್ಮ ಪವಿತ್ರ ಪಾದ ಮೇಲೆ ಅಡ್ಡ ಕಡಿದಂದೇ ನನ್ನ ಬಾಕಿ. ಅಣ್ಣ, ಇದು ಸಂತೋಷದ ಕಣ್ಣೀರಪ್ಪ. ನಿನಗೆ ಈ ರೀತಿ ಆವೇಶ ಬೇಡ. ತಮ್ಮ, ಕುರಿ ಕಾಯಲು ಹೋದವನು ಕುದುರೆ ಏರಿ ಸರ್ದಾರನಾಗಿ ಬಂದಲೆಂಬ ಸಂತೋಷದ ಕಣ್ಣೀರಪ್ಪ. ಅದೊಂದು ದೊಡ್ಡ ಕಥೆ ಬೇಡಣ್ಣ. ನಾನು ಕುದುರೆ ಸವಾರಿ ಚೆನ್ನಾಗಿ ಸೇದಿದ್ರಿಂದ ನಮ್ಮ ನಾಡಗೌಡರು ನನ್ನ ಕುರಿ ಕಾಯ್ದನ್ನು ಬಿಡಿಸಿ ತಮ್ಮ ರಥ ಓಡಿಸುವ ಸಾರಥಿಯಾಗಿ ಮಾಡಿಕೊಂಡಾರಣ್ಣ. ಅವ್ರು ಎಂತ ಪುಣ್ಯವಂತರಪ್ಪ. ಅಷ್ಟೇ ಯಾಕಣ್ಣ, ನಾನು ಊರಿಗೆ ಹೋಗಿ ಅಣ್ಣ ತಂಗಿರು ನೋಡಿ ಬರ್ತಾನ. ನಿಮಗಾಗಿ ಬೈಟೇನು, ತಂಗಿಗಾಗಿ ಪದಾವರ ಕೊಟ್ಟು 50,000 ರೂಪಾಯಿ ಕೊಟ್ಟು ಬಯಸಿರ ತಿಳ್ಕೊಣ. ಪ್ರಜಾ ಸರ್ಕಾರವಿದ್ದರೂ ಇನ್ನು ನಮ್ಮಂತವರನ್ನು ಸಾಕುತ್ತಿರುವ ಅವರ ಋಣ ನಾವೆಂದು ತೀರಿಸುವುದಪ್ಪ. ಈ ಋಣ ನಾ ತೀರಿಸನ, ನೀ ಯಾವುದಕ್ಕೂ ಚಿಂತಿಸಬೇಡ. ಸದಾ ನಿಮ್ಮ ಆಶೀರ್ವಾದ ಹೊಂದಿದ್ದರೆ ಈ ವರ್ಷದೊಳಗಾಗಿ ತಂಗಿ ಮದುವೆ ಕಾರ್ಯನೂ ಮಾಡಿ ಮುಗಿಸುತ್ತೇನೆ. ನೋಡಣ್ಣ, ಅಣ್ಣ ಯಾವ ರೀತಿ ಚೇಷ್ಟೆ ಮಾಡ್ತಾ ಇದ್ದಾನೆ ಅಂತ. ಕೇಳಿದೇನಮ್ಮ ಈ ನಿಮ್ಮಣ್ಣನನ್ನು? ಇದು ಚೇಷ್ಟೆ ಮಾತಲ್ಲಮ್ಮ, ನಾನಿನ್ನ ಅಣ್ಣನಾಗಿ ನಿಷ್ಠೆಯಿಂದ ಹೇಳುವ ಮಾತು. ಕಷ್ಟ ಕಾರ್ಪಣೆ ಈ ದುಷ್ಟರ ಕಾಲದಲ್ಲಿ ಭ್ರಷ್ಟ ರಾಜಕಾರಣಿಗಳು ತಮ್ಮ ಹೋಟಿನ ಆಸೆಗಾಗಿ ಜಾತಿ ಎಂಬ ಜಗಳ ಹಚ್ಚಿ ಲುಚ್ಚ ರಾಜಕಾರಣಿಗಳು ತಮ್ಮ ಕಚ್ಚನ್ನು ಬಚ್ಚಿ ಹಿಡದೆ ವಯಸ್ಸಿಗೆ ಬಂದ ಬಡ ಹೆಣ್ಣ ಮಕ್ಕಳ ಮೇಲೆ ಕಾಮದ ಜಾಲವನ್ನು ಬೀಸಿ ಗಾಸಿ ಮಾಡ್ತಿದ್ದಾರಮ್ಮ. ಅದಕ್ಕಾಗಿ ನಿನ್ನ ಕೊರಳಿಗೆ ತಾಳೆ ಎಂಬ ತಾಳೆ ಕಟ್ಟಿಸಿ, ನಿನ್ನ ಹಣಿಗೆ ಡೇಂಜರ್ ಸಿಗ್ನಲ್ ಎಂಬ ಕುಂಕುಮ ಇಡಿಸಿ, ಮುತ್ತೈದೆ ಎಂಬ ನತ್ತ ನಿಡಿಸುವೆ. ಇದೆಂತೂ ಗಂಡದೆಯ ಮಾತು ಸಹೋದರ. ತಂಗಿ, ಕೇಳಿದೆಯಾ ಈ ನಿಮ್ಮಣ್ಣನ ನುಡಿಮುತ್ತನ್ನು? ಎಲ್ಲರೂ ಹಾಡಿ ಕುಣಿಯೋಣ ಬನ್ನಿ. ಕೂಡಿ ಬಾಳುವ ಮನೆಯಲ್ಲಿ ಬೆಳಗುತ್ತಿರಲಿ ನನ್ನ ದೇವ. ನಮ್ಮ ಮನೆಯಲ್ಲಿ ನನಗೂ ಕೈತವೆ ಬೆಳೆದಿದ್ದರೆ ಪ್ರೀತಿ ತಗಲು ಸಾಧ್ಯವೇ. ನಮ್ಮ ಮನೆಯಲ್ಲಿ ನನಗೂ ಕೈತವೆ ಬೆಳೆದಿದ್ದರೆ ಪ್ರೀತಿ ತಗಲು ಸಾಧ್ಯವೇ. ಪ್ರೀತಿಯ ಪರಮಾನ ಪ್ರೀತಿಯ ಜೀವನ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆರದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ,
ಅಣ್ಣ, ತಮ್ಮ ತಂಗಿಯರ ಜೊತೆ ಕೂಡಿ ಹಾಡುತ್ತಿರುವಲ್ಲ, ನನ್ನ ಶಾಲೆ ಬಗ್ಗೆ ಯೋಚನೆ ಬೇಡವ ನಿನಗೆ? ಬಾರಪ್ಪ, ಈಗ ಬಂದೇನಪ್ಪ. ಮುಂದೆ ಮಾತನಾಡಬೇಡಣ್ಣ. ಮಲತಾಯಿ ಮಕ್ಕಳಂತ ಇದರಲ್ಲಿ ಭೇದ ಭಾವ ನೀನೇ ತೋರಿಸ್ತಾ ಇದ್ಯಾ. ನಿನಗೆ ಶಾಲೆ ಕಲಿಸೋದು ಆಗದಿದ್ರೆ ಹೇಳು, ಹೋಗಿ ನನ್ನ ತಾಯಿನೇ ಕೇಳುತ್ತೇನೆ. ಬೇಡಪ್ಪ ಬೇಡ, ಈ ವಿಷಯವನ್ನು ತಾಯಿ ಎದುರು ಹೇಳಿ ಕದನ ಹಚ್ಚಬೇಡ. ನಾನು ಅದನ್ನ ಸರಿ ಮಾಡ್ತೀನಪ್ಪ. ತಮ್ಮ, ನಿನ್ನ ಸಾಲಿ ಕಲಿಸೋ ಭಾರ ನನಗಿರ್ಲಿ. ನಾನು ದುಡಿದು ಹಣ ಸಂಪಾದಿಸಿ ನಿನ್ನ ಶಾಲೆಯನ್ನು ಕಲಿಸಿ ಎಲ್ಲರನ್ನು ನೋಡಿಕೊಳ್ಳುತ್ತೇನೆ. ಅಣ್ಣ, ಇವತ್ತು ಮಂದ ಹಣದಲ್ಲಿ ತಮ್ಮನನ್ನು ಶಾಲೆ ಕಳಿಸಿಕೊಡು. ಬಾರಪ್ಪ, ತಾಯಿ ಎದುರು ವಿಷಯವನ್ನು ತಿಳಿಸಿ ನಿನ್ನನ್ನು ಶಾಲೆಗೆ ಕಳಿಸುತ್ತೇನೆ. ಬನ್ನಿ, ಎಲ್ಲರೂ ಒಂದು ಗುಡಿ ಸಂತೋಷದಿಂದ ಹಾಡಿನಲ್ಲಿಯೋಣ. ಅಶ್ವಗಂಧ